ಸುರರು ಹಾರೈಸಲ್ಕೆ ಪೃಥ್ವಿಯ ಹೊರೆಯು ಅದು ತೀರಲ್ಕೆ ರಣದಲ್ಲಿ ತರಿದಳೈ ಮಹಾಲಕ್ಷ್ಮಿ ತಾಂ ಮಹಿಷಾಸುರೇಶ್ವರನ. ಉಸುರಲೇನೈ ರಕ್ಕಸರ ಬಲ ನಸಿದುದಾರಣ ರಂಗದಲ್ಲಿ ಜೀವೆಸಗಿನಿಂದವರಿಲ್ಲ ಶಾಂಭವಿ ಶಸ್ತ್ರಘಾತದಲ್ಲಿ. ಕಸಮಳವು ನೆಣವಸೆಯು ಮಚ್ಚೆಯು ಹೊಸರ ಕುತದ ನದಿಗಳು ಹರಿದವು ದೆಶೆ ದೆಶೆಗೆ ಓಡಿತ್ತು ಪರಬಲ ದೇವಿಯು ಪಟಳಕ್ಕೆ. ನೋಡಿದನು ಮಹಿಷಾಸುರನು ಬಲ ಕೇಳ ಚಿಕ್ಷುರ ಮಹಾಬಿಡಾಲರು ರೂಢಿಗೊರಗಲು ಕಂಡು ಕಾಲ್ಭೈರವನ ತೆರನಂತೆ. ತೀಡಿದನು ಬಾಲವನು ಹೊಡೆದನು ಮಾಡಲೆ ಭೂಮಿಂಗೆ ಸಾಗರ ಕೂಡಿದವು ಮುಂಚಿದವು ಧ್ರುವ ಮಂಡಲಕ್ಕೆ ಕೇಳೆಂದ. ಪುರದ ಪೆಟ್ಟಿಗೆ ಭೂಮಿ ಬಿಚ್ಚಿತು ಅರರೆ ಶೃಂಗ ವಿದಾರಿತಕ್ಕೆ ಧರೆ ಹಿರಿದು ಮೇಲಕ್ಕೆ ಎತ್ತಿದುದು ಚಿಡಿ ಚಾಪಿಯಂದದಲ್ಲಿ. ಭರದ ಮೂಗು ಶ್ವಾಸ ಗಾಳಿಗೆ ತೆರಳಿದರು ಹರಿಹರರು ದಿವಿಜರು ಅರಮೆರಿಲ್ಲದೆ ಹಾರಿದರು ಧ್ರುವ ಮಂಡಲಕ್ಕೆಂದ. ವೀರ ಕೇಳ್ಚಕ್ಷುವಿನ ಕಿಡಿಗಳು ತೀರಿಸಿದವೈ ಸುರರ ಪುರಗಳ ತೋರಿತು ಶ್ವಾಸದಲ್ಲಿ ಹೊಗೆ ಕಾಲ್ಮೇಘದಂದದಲ್ಲಿ. ಘೋರ ರಕ್ಕಸನಿವನು ಮಹಾಮಾರಿಯಲ್ಲದೆ ಅಸುರನಲ್ಲವು ಕಾರಣಿಕ ದೇವೆಂದು ಕಾದುವಳೆಂದರ ಜಹರರು. ಬೊಪ್ಪೆಯಿಕ್ಕಲು ದೇವಿ ಸಿಂಹವು ಬೆಪ್ಪಳಿಸಿದುದು ಹಾರಿ ಬಿದ್ದುದು ಬೊಪ್ಪೆಗೆಯು ಮಹಾಪ್ರಮಥ ಗಣ ದೇವತೆಗಳ ಪ್ರಾಣಗಳು. ತಪ್ಪಿದವು ಕಂಠದಲ್ಲಿ ಧೈರ್ಯದಲೊಪ್ಪಿ ಪರಜ ಹರಿಹರರು ಇಳೆಗಬ್ಬ ಬಿಚ್ಚುತ್ತಲಿತ್ತು ಮಹಾಬ್ರಹ್ಮಾಂಡ ಕೇಳೆಂದ. ಸಾವಿರದಲೇ 100 ಕ್ಷೋಣಿಯು ಭೂವಳೇಶರು ಸಹಿತಲ ಸುರರ ದೇವ ಮಹಿಷಾಸುರನು ಕವಿದನು 4 ದಿಕ್ಕಿನಲ್ಲಿ. ದೇವಿ ಕಟ್ಟಿ ಪಿಚಂಡಿಯನು ಪರದೇವಿಗೆಯು ಬಲೆ ಬೀಸಿ ಹಿಡಿಯಂದಾವಿಗಡ ಕಳಕೊಂಡ ಮಹವುತ್ತಂಡ ಕಾರ್ಮುಕವಾ. ಸುರಿದ ದೇವಿಯ ಮೇಲೆ ಶರಗಳ ಭರಸಿಡಿಲ ತೆರನಂತೆ ಅಸುರನ ಶರವನಾನಲು ದೇವಿಯಲ್ಲದೆ ಹರಿಹರರಿಗುಂಟೆ. ಹರಿಗಡಿದಳ ಶರವದನು ಧ್ವಜ ಹರಿದು ಬಿದ್ದವು ಕವಚ ಬಿರಿದುದು ಹೊರಳಿದವು ಹಯಸಾರಥಿಯ ಮುಂಡಗಳು ಕೇಳೆಂದ. ಕೊಂಡನವಘನ ದುರುಲು ಪಾಶಪಿ ಚಂಡಿ ಕಟ್ಟುವೆನೆನುತ ಒಗೆಯಲು ಮಂಡಿಸಿತು ಸಿಂಹಕ್ಕೆ ದೇವಿಂಗೊಂದೆ ಸೂತ್ರದಲ್ಲಿ. ಖಂಡಿಸಿದಳದ ಖಡ್ಕದಿಂದ ಮುಸುಂಡಿಗಳ ಮಹಚರ್ಮ ಖಡ್ಕವ ಕೊಂಡು ಹೊಯ್ದನು ಕೇಸರಿ ಸಹವಾಗಿ ದೇವಿಯನು. ತಪ್ಪಿಸುತ್ತಲ ಖಳನ ಗಾಯವದೊಪ್ಪ
ಅಪ್ಪನೆಯು ಇಕ್ಕಿದಳು ಗದೆಯಲಿ ಉಪ್ಪರಿಸಿ ಕಳೆದ ಮಹಗದೆಯ ಗಾಯವನು ತಪ್ಪದಲೆ ಮತ್ತೊಯ್ದ ಖಡ್ಗದಿ ತಪ್ಪಿಸಿಯೇ ಪರದೇವಿ ವಜ್ರದಿ ಚಪ್ಪರಿಸಿದಳು ಕಡಿದಳ ಮಹಖಡ್ಗ ಚರ್ಮವನು ಅಡರಿದನು ಮಹಗಜವ ಸಿಂಹದ ಬುಡಕ್ಕೆ ಆನಿಸಿ ಆ ಪರಾಂಬಳ ಮುಡಿಯ ಮೇಲೆಯು ಹೊಯ್ದ ಖಡ್ಗದಿ ಮುತ್ತು ಸೂಸಲಿಕೆ ಕಡಿದಳ ಖಡ್ಗವನು ಅವನನು ಕೆಡಹಿದಳು ಗಜದಿಂದ ಶೂಲದಿ ಮಡುಹಿದುದು ಮಹಸಿಂಹ ಕರದಲ್ಲಿ ಜಗವು ಕೇಳೆಂದ ಹೇಳ್ವೆನೇನ್ ಮಹಿಷಂಗೆ ದೇವಿಗೆ ಕಾಳಗವು ಬಹಳಾಯ್ತು ಸಾವಿರ ತೋಳಿನಿಂದಲಿ ಕಾದಿದಡೆ ತೀರದು ಮಹಾಯುದ್ಧ ಮೇಲೆ ಮೇಲೆಯು ಒತ್ತಿ ದೇವಿಯ ಕಾಲುಗಳ ನಿಡಿಸಿದನು ಹಿಂದಕ್ಕೆ ಸೀಳುವೆನು ಬಿಡೆದೆನು ತಬೊಪ್ಪೆಯ ನಿಕ್ಕಿದನು ಮಹಿಷ ಸುರಿದಳಾಗ ಪರಾಂಬೆ ನಾನಾ ಪರಶು ಕಕ್ಕಡೆ ಕುಂತ ಮುತ್ಕರ ಸುರಸಿ ಬಲ್ಲೆ ಮುಸುಲ ಶೂಲವು ಚಕ್ರ ಡೊಂಕಡೆಯು ಸರಳು ಗದೆಯು ಮುಸುಂಡಿ ಬಲ್ಲೆಯು ಪರಿಪರಿಯ ಶಸ್ತ್ರದಿ ಸಹಸ್ರದ ಕರಗಳಲ್ಲಿ ಸುರಿದು ಬೇಸತ್ತಳು ಮಹಾದೇವಿ ನೋಡಿದವರಾರಿಲ್ಲ ಯುದ್ಧವ ಗಾಢ ಮಹಘೋರಬ್ಬರಕ್ಕೆ ತನು ನೀಡಿದರು ದೇವತೆಗಳು ಮೂರ್ಛಿತರಾಗಿ ಮೈ ಮರೆದು ನೋಡಿದವರೊಪ್ಪಿಬ್ಬರಿದ್ದರು ಆಡಲೇನ್ ಹರಿರುದ್ರ ಕಮಲಜ ಕೂಡೆ ಹೊಗಳು ತಲಿದ್ದರೈ ಮಹಿಷನ ಪರಾಂಬರನು ಒತ್ತಿದುದು ಧರೆ ಶಸ್ತ್ರ ತನುವಿನ ಒತ್ತಿ ಬೀಳಲಿ ಕಾಗ ಕಿಡಿನೆಗೆದೆತ್ತಿದವು ಸುರ ನದಿಯ ತೃಷೆಯದು ಅಡಗದಿರುತ್ತಿರಲು ಬತ್ತಿಸಿದ ವೈಶರಧಿ ಉರಿ ಹೋಗಿ ಸುತ್ತಿದುದು ಬ್ರಹ್ಮಾಂಡದ ಗಲಕ್ಕೆ ಮತ್ತೆ ಏಂ ಪೇಳುವೆನು ಕೇಳ್ ಮಹಿಷಾಸುರನ ಭರವಾ ಮತ್ತೆ ಕೊಂಡನು ಚರ್ಮ ಖಡ್ಗವನೊತ್ತಿದನು ಪರದೇವಿಯನ್ನೈವತ್ತು ಹೆಜ್ಜೆಯ ಹಿಂದಕೆಯು ಕುಬುವೆಕ್ಕಿ ಸಿಂಹವನು ಸುತ್ತಿದನು 300 ಬಾರಿಯು ಎತ್ತಿ ಹಾಕಿದಳವನ ದರ್ಪವ ಚಿತ್ತವಿಟ್ಟೆ ಕೇಳಿ ಶೌನಕರೆಂದನ ಸೂತ ಉಸುರುಗರೆಯಲು ಹಾರಿದವು ಗಿರಿ ದೆಸೆಗೆ ಮಹದೈತ್ಯ ಕೂಗಿಗೆ ಬಸಿರು ಬಿಚ್ಚುತ್ತಲಿತ್ತು ಸಿಂಹಕ್ಕೆ ಹೇಳಲೇನದನು ಸಸಿನೆಯೊದೆದನು ಸಿಂಹ ಶಿರವನು ಬಸವಳಿಯುತ ಸಿಂಹ ಮೂರ್ಛೆಯ ಲಸಿಯಲಪ್ಪಳಿಸಿದನು ಪರದೇವತೆಯ ಕೇಳೆಂದ ಕೂಡಿದರು ಮಂಡೆಗಳ ಕಳಶಿವೆಯಾಡಲೆ ಮಂಡೆಗಳ ಹತಕೆ ರೂಢಿ ತಗ್ಗಿತು ಉದಕ ಚಿಮ್ಮಿತು ಸುರ ನದಿಯ ತನಕ ಪಾಡ ಕಾಣದೆ ಮಹಿಷ ದೇವಿಗೆ ಕಾಡ ಕಾಡಿಯಲಿಂದಲೀರ್ವರು ಕೂಡೆ ಹೊಯ್ದಾಡಿದರು ಬ್ರಹ್ಮಾಂಡೊಡೆವ ತೆರನಂತೆ ಅವಡು ಗಚ್ಚುತಲಾಪರಾಂಬಳು ಸವರಿಯ ಸುರನ ಹೊಯ್ದು ಶೂಲದಿ ತಿವಿದಳವನನು ಗದೆಯಳಪ್ಪಳಿಸಿದಳು ನಡು ಶಿರವ ಕವಲುಗೋಲಿಲೆ ಕಡಿದಳಿಸಿಯ
ಲಕ್ಷ್ಮಿಯನು ಅವನು ಕೊಂಡನು ಗದೆಯ ಮತ್ತೆಯು ಅವಣಿಸಿಯ ತಾ ಹೊಯ್ದ ಮಹಾಲಕ್ಷ್ಮಿಯನು ಕೇಳೆಂದ. ದೇವಿ ದೇಹದ ಮೇಲೆ ಮುರಿದವು ಕೇವಲಾಯುಧವನ್ನು ದೇಹದಿ ಭೂವಳಯ ಮೇಲುದುರಿದವು ಅಲಗುಗಳು ಪುಡಿಯಾಗಿ. ಆವ ಬಣ್ಣಿಪ ಯುದ್ಧ ವಿವರವ ಸಾವು ತೋರದು ಮಹಿಷಗೆಯು ಮತ್ತಾವ ದೇವರ ಭಜಿಸಿ ಪಡೆದನು ಸತ್ವವಿದನೆಂದ. ಕಿತ್ತಿದನು ಬಹುಗಿರಿಯ ದೇವಿಯ ನೆತ್ತಿ ಮೇಲೆಯು ಹಾಕಲಿ ಕವ ಕತ್ತರಿಸಿದಳು ಶರದಿ ಮಹಿಷಾಸುರಗೆ ಪರದೇವಿ. ಮತ್ತೆ ನುಡಿದಳು ಮೂಢ ಕ್ಷಣ ಕ್ಷಣ ಕೊತ್ತಿಯಾತಕ್ಕೆ ಬರುವೆ ಮಧುವನು ಮತ್ತೆ ಕೊಂಡ ಬಳಿಕ ಗರ್ಜಿಸು ಎಂದಳಾ ದೇವಿ. ಪಾನ ಮಾಡು ಪರಾಂಬೆ ಮಧುವನು ಈ ನಿಶಾಟನದೇನು ನಿಮಿಷಕ್ಕೆ ತಾನೆ ಒರಗುವನೆಂದು ಹರಿಹರ ರಾಗ ಕೂಗಿಡಲು. ತಾನು ಕೊಂಡಳು ಮಧುವ ಕಂಗಳೊಳಾನಿತೈ ಮಹ ಕೆಂಪು ಪರವಶ ತಾನೆಯಾದಳು ಓಂಕರಿಸಿದಳು ಕೋಪದಲ್ಲಿ ದೇವಿ. ನಡೆದು ಒದೆದಳು ರಕ್ಕಸನ ಕಾಲಡಿಯೊಳಗೆ ಕೆಡಹಿದಳು ಶೂಲದಲೊಡನೆ ತಿವಿದಳು ಎದೆಯ ಶಿರವನು ಮೆಟ್ಟಿ ಪಾದದಲ್ಲಿ. ಕಡಿದಳ ಖಡ್ಗದಲ್ಲಿ ತಲೆಯನು ಮಡಿದ ಮಹಿಷಾಸುರನು ದೇವತೆಗಳಡಿಗಡಿಗೆ ಎಚ್ಚತ್ತರೈ ಜಯ ಜಯತು ಜಯವೆನುತಾ. ಮಹಿಷರೂಪಿನ ರಕ್ಕಸನು ತಾ ಮಹಿಗೆ ಒರಗಲಿ ಕಾಗಳ ಸುರರು ಅಹಹ ಸತ್ತನೆ ಮಹಿಷಸುರನ ಉಳಿಯುವುದಿಲ್ಲೆಂದು. ಬಹಳ ಬಗೆಯಲಿ ಮತ್ತೆ ದೇವಿಯು ಬಹುಶಸ್ತ್ರದಿಂ ಹೊಡೆದು ಕೆಡಹಲು ಮಹರಣವು ತೋರಿತ್ತು ಮಹಿಷನ ಸುತ್ತುಮುತ್ತೆಂದ. ದೊರೆ ಸಹಸ್ರೇಳ್ನೂರು ಕ್ಷೋಣಿಗಳೊರ ಸೊರಸಿ ಮಡಿಯಲ್ಗೆ ಅಂತೆಲ್ಲರ ಸುತ್ರಿ ಸಹಸ್ರೇಳ್ನೂರು ಕ್ಷೋಣಿ ಮಹಶಂಖ. ಅರಸುಗಳ ಬಲವೆಂತು ಸರ್ವ ಕರಸು ಮಹಿಷಾಸುರನೊರಗೆ ರಕ್ತ ಹರಿದುದು ನದಿಗಳ್ ಸಹಸ್ರಗಳಾಗಿ ಕೇಳೆಂದ. ಸುರಿದರ ಮರರು ಪುಷ್ಪವೃಷ್ಟಿಯ ಪರಮ ಮಂಗಳೆಯಡಿಗೆ ಬಂದೇ ಹರಸಿ ಎತ್ತಿದ ರಾಗ ಮಹಜಯ ಮಂಗಳಾರತಿಯ. ಕರಿದೆ ಮಹಿಷಾಸುರನ ಯಮ್ಮನು ಪೊರೆದೆ ಕರುಣದಿ ದೇವಿಯಂದೆ ಕರ ಮುಗಿದು ನೆನೆದರು ಚಿದಾನಂದಾತ್ಮ ಗುರುವರನ. इति श्रीमत्परमहंस परिव्राजकाचार्य श्रीचिदानंद गुरुवर्य चरण पद्मद्विरेफ श्रीचिदानंदावधूत विरचित पार्वती महात्म्योळ् महिषासुरधो नाम अष्टमोऽध्यायः सम्पूर्णम्।